ನಮಸ್ಕಾರ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಥ್ಯಾಂಕ್ ಯು. ಇವತ್ತು ಮಳೆ ಸ್ಟಾರ್ಟ್ ಆಗಿದೆ. ಪಾಪ ಕೆಲವು ಜನಕ್ಕೆ ಶೀತ, ನೆಗಡಿ, ತಲೆನೋವು, ಓಕೆ, ಕೆಮ್ಮಲು, ಕಫ, ಈ ಶ್ವಾಸಕೋಶ ಶ್ವಾಸನಾಳದಕ್ಕಿಂತ ಕಫ ಹೋಗೋದೇ ಇಲ್ಲ. ಈ ಮೆಡಿಸನ್ ಮಾಡಿದ ತಕ್ಷಣ ನಿಮಗೆ 3 ದಿನಕ್ಕೆ ರಿಸಲ್ಟ್ ಬಂದ್ಬಿಡುತ್ತೆ. 3 ದಿನ, ಜಾಸ್ತಿ ಬೇಡ, ಓಕೆನಾ? ಇದಕ್ಕೆ ಬೇಕಾದ ಅಂಶ ಯಾವ ವಸ್ತುಗಳು ಏನಪ್ಪ ಅಂದರೆ 200 ml ನೀರು, 2 ಲೋಟ ನೀರು, ಓಕೆ. 2 ಇಂಚು ನೋಡಿ, ಇದು ನನ್ನ ಕೈಲಿದೆಯಲ್ಲ, ಇದು 1 ಇಂಚು, ಈ ಥರ 2 ಇಂಚು ಶುಂಠಿನ ಏನು ಮಾಡಬೇಕು, ಮೇಲೆ ಸಿಪ್ಪೆ ಎರೆದು ಬಿಡಬೇಕು. 2 ಇಂಚು ಶುಂಠಿ, 9 ಮೆಣಸುಕಾಳು, ಓನ್ಲಿ 9 ಮೆಣಸುಕಾಳು ಕರೆಕ್ಟಾಗಿ ಹಾಕಿ. ಇದು ನಾನು ಹಾಕಿರ್ತಕ್ಕಂಥದ್ದು ಏನೇನು ಹೇಳಿದ್ದೀನಿ, ರೇಸಿಯು ಇದೆಯಲ್ಲ ಅದನ್ನೇ ಹಾಕೊಂಬನ್ನಿ. 9 ಮೆಣಸು, ಆಯಿತಾ? 1 ಲವಂಗ, ಒಂದೇ 1 ಲವಂಗ, 1 ಏಲಕ್ಕಿ, ಅಂದರೆ ಏಲಕ್ಕಿನ ಮೇಲೆ ಸಿಪ್ಪೆ ಎರೆದುಬಿಟ್ಟು ಎಡಿಬೇಕು, ಆಯಿತಾ? ಆಮೇಲೆ ನಮ್ಮ ಇದು ತುಳಸಿ, ಒಂದು 10 ತುಳಸಿ ತೊಗೊಳ್ಳಿ. 4 ದೊಡ್ಡ ಬಿಲ್ಪತ್ರೆ ಎಲೆ, ದೊಡ್ಡ ಬಿಲ್ಪತ್ರೆ ಎಲ್ಪತ್ರೆ ಬರುತ್ತಲ್ಲ, ಅದು ಒಂದು 4 ತೊಗೊಳ್ಳಿ ಕ್ಲೀನಾಗಿ, ಎಲ್ಲ ಆ ಮೇಲ್ಗಡೆ ಇದೆಲ್ಲ ಇರ್ಬಿಟ್ಟು 4. ಅರಿಶಿಣ ಪುಡಿ ಒಂದು 1/4 ಚಮಚ. ಅತಿ ಮಧುರ ಅಥವಾ ಜ್ಯೇಷ್ಠ ಮಧು, ಜೇಡಿ ಮಧು, ಇದು 3 ಒಂದೇ. ಒಬ್ಬೊಬ್ರು ಕನ್ಫ್ಯೂಸ್ ಆಗುತ್ತೆ. ಜ್ಯೇಷ್ಠ ಮಧು ಅಂದರೆ ಕೊಡ್ತಾರೆ, ಜೇಡಿ ಮಧು ಅಂದರೂ ಕೊಡ್ತಾರೆ, ಅಥವಾ ಅತಿ ಮಧುರಂ ಅಂತ ಹೇಳಿದ್ರೆ ಕೊಡ್ತಾರೆ. ಅಂಗಡಿಯಲ್ಲಿ ಸಿಗುತ್ತೆ. ಒಂದು 1/2 ಚಮಚ. ಇದು ಆಂಟಿಬಯೋಟಿಕ್. ಇದನ್ನೆಲ್ಲ ಏನು ಮಾಡಿ, 200 ml ನೀರು ಹೇಳಿದ್ನಲ್ಲ ಅದ್ರಲ್ಲಿ ಹಾಕ್ಬಿಡಿ. ಕುದಿಸಿ ಒಂದು 8 ರಿಂದ 10 ನಿಮಿಷ ಚೆನ್ನಾಗಿ ಕುದಿಸಿ. ಕುದ್ದು 3/4 ಲೋಟ ಹಾಕಬೇಕು. 3/4 ಲೋಟ ಆದಮೇಲೆ ಇಳಿಸ್ಕೊಡಿ ಕೆಳಗಡೆ. ಸ್ವಲ್ಪ ಫಿಲ್ಟ್ರ್ ಮಾಡೋಕ್ಕಿದ್ರೆ ಮಾಡ್ಕೊಳ್ಳಿ, ಇಲ್ಲ ಹಂಗೆ ತೊಗೊಂಡ್ರೆ ಏನು ತೊಂದರೆ ಇಲ್ಲ, ಫಿಲ್ಟ್ರ್ ಮಾಡ್ಕೊಳ್ಳಿ, ಒಳ್ಳೆಯದು. ಮೆಣಸನ್ನು ದಯವಿಟ್ಟು ಜಜ್ಜಿ ಹಾಕಿ. ಮೆಣಸು ಹಂಗೆ ಹಾಕ್ಬಾರ್ದು, ಜಜ್ಜಿ ಹಾಕಬೇಕು. ಮೆಣಸು, ಶುಂಠಿ, ಲವಂಗ, ಏಲಕ್ಕಿ ಇದನ್ನು ಚೆನ್ನಾಗಿ ಜಜ್ಜಬೇಕು. ನೆಪಕ ಇರಲಿ, ಚೆನ್ನಾಗಿ ಜಜ್ಜಬೇಕು. ಅದು ಜಜ್ಜಿಬಿಟ್ಟೆ ಹಾಕಬೇಕು. ಜಜ್ಜಿದ್ರೆ ಮಾತ್ರ ಅದರಲ್ಲಿರ್ತಕ್ಕಂಥ ಔಷಧಿ ಗುಣಗಳು ನೀರಲ್ಲಿ ಬಂದು ಇಳಿತೈತೆ. ಜಜ್ಜಿ ಹಾಕ್ಬಿಟ್ಟು ನಂತರ ಕುದಿಸ್ಕೊಬೇಕು. 3/4 ಲೋಟ ಆದಮೇಲೆ ಕೆಳಗಡೆ ಇಳಿಸ್ಬಿಡಿ, ಫಿಲ್ಟ್ರ್ ಮಾಡ್ಕೊಳ್ಳಿ. ತಣ್ಣಗಾದ್ಮೇಲೆ ಬೇಕಾಗಿರೋರು ಜೇನುತುಪ್ಪ ಹಾಕ್ಕೊಳ್ಳಿ, ಬೇಡ ಅಂದರೆ ಹಂಗೆ ಕುಡಿಬೋದು, ಓಕೆ. ಅಕಸ್ಮಾತ್ ನನಗೆ ಬೆಲ್ಲ ಸಕ್ಕರೆ ಹಾಕ್ತೀನಿ ಅಂದರೆ ಕೆಮ್ಮಲು ಹೋಗಲ್ಲ. ಈ ಕೆಮ್ಮಲು ಬಂದಾಗ ಅಥವಾ ಶೀತ, ನೆಗಡಿ, ಕಫ ಸೇರಿದಾಗ ಸಕ್ಕರೆ ತಿನ್ನಬಾರ್ದು. ಜ್ಞಾಪಕ ಇರಲಿ, ಸಕ್ಕರೆ ಮುಟ್ಲೇಬಾರ್ದು. ನೀವೆಷ್ಟು ಸಕ್ಕರೆ ತೊಗೊಳ್ತಿರೋ 100% ಇನ್ನೂ ಜಾಸ್ತಿ ಆಗುತ್ತೆ. ಕೆಲವು ಜನ ಜೇನುತುಪ್ಪ ಹೇಳ್ತಾರೆ, ನಿಮ್ಮಿಷ್ಟ ಅದು. ಬಟ್ ನಿಜ ಹೇಳಬೇಕು ಅಂದರೆ ಈ ಶುಗರ್ ಈ ಕೆಮ್ಮಲು, ಶೀತ, ನೆಗಡಿ, ಈ ಕಫ ಇಲ್ಲಿ ಸೇರ್ಕೊಂಡಿರ್ತಲ್ಲ ಅಂತನ್ನೆಲ್ಲ ತೆಗಿಬೇಕು ಅಂದರೆ ಶುಗರ್ ತಿನ್ನಲೇಬಾರ್ದು, ಓಕೆ. ಆಯಿತು. ಇವತ್ತಿಗೆ ಇದಕ್ಕೆ ಈ ಸಿದ್ಧ ಮುದ್ರೆ ಏನಪ್ಪ ಮಾಡಬೇಕು, ಲಿಂಗ ಮುದ್ರೆ ಮಾಡಬೇಕು. ಲಿಂಗ ಮುದ್ರೆ ಪ್ರೂವ್ ಮಾಡವ್ರೆ. ನಾನು ಮೊನ್ನೆ ವಾಟ್ಸಪ್ಪಲ್ಲಿ ಹಾಕಿದ್ದೆ. MIT, ಚೆನ್ನೈ MITಯಲ್ಲಿ ಡಾಕ್ಟರ್ ಜಯಕಲ್ಪನಾ ಅಂತೇಳಿ ಈ ಕೊರೋನಾ ಪೀರಿಯಡ್ಸಲ್ಲಿ ಸುಮಾರು ಜನ ಸತ್ತೋದ್ರು. ಅವರು ರಿಸರ್ಚ್ ಮಾಡಿ ಈ ಲಿಂಗ ಮುದ್ರೆಯಿಂದ ಏನೇನಾಗುತ್ತೆ, ಒಂದು ಥರ್ಮಾ ಕ್ಯಾಮ್ರಾ ಮಡಗಿ ಆ ಥರ್ಮಾ ಕ್ಯಾಮ್ರಲ್ ಬಗ್ಗೆ ಲಿಂಗ ಮುದ್ರೆ ಮಾಡಿದಾಗ ಈ ಶ್ವಾಸನಾಳದಲ್ಲಿರ್ತಕ್ಕಂಥ ಕಫ ಯಾವ ರೀತಿ ಹೋಗುತ್ತೆ ಅಂತ ಪ್ರೂವ್ ಮಾಡಿ ಈಗ ಇದನ್ನು ಅವರು ಅಪ್ರೂವ್ ಮಾಡೋರೆ, ಗೌರ್ಮೆಂಟ್ ಆಫ್ ಇಂಡಿಯಾ ಅಪ್ರೂವ್ ಮಾಡೋರೆ. ಹಂಗಾಗಿ ಲಿಂಗ ಮುದ್ರೆ ಮಾಡಿ. ಲಿಂಗ ಮುದ್ರೆ 5 ರಿಂದ 40 ನಿಮಿಷ ತನಕ ಮಾಡ್ಬೋದು. ಜ್ವರ ಹೋಗುತ್ತೆ, ಕಫ ಹೋಗುತ್ತೆ, ಎಲ್ಲದಕ್ಕೂ ರಾಮಬಾಣದ ಈ ಮುದ್ರೆ. ಅಂದರೆ ಈ ಕೈಯಲ್ಲಿ ಇದೆಯಲ್ಲ ನೋಡಿ, ಈ ಕೈ ಇದು ಗಾಳಿ ಹೋಗ್ಬಾರ್ದು, ಪ್ರೆಸ್ ಆಗಿ ಇಟ್ಕೊಬೇಕು. ಈ ಮೂಗು ಬ್ಲಾಕ್ ಆಗಿದ್ರೆ ಇದನ್ನು ಈ ಥರ ಇಟ್ಕೊಳ್ಳಿ. ಈ ಮೂಗು ಬ್ಲಾಕ್ ಆಗಿದ್ರೆ ಇದನ್ನ ಹಿಂಗೆ ಇಟ್ಕೊಳ್ಳಿ. ಅಂದರೆ ಬಲಗೈನ ಎತ್ತಿರಬೇಕು. ಬಲ ಮೂಗಲ್ಲಿ ಬ್ಲಾಕ್ ಆಗಿದ್ದಾಗ, ಎಡಮೂಗಿದ್ದಾಗ ಎಡಮೂಗನ ಹೆಬ್ಬೆರಳನ್ನ ಸೀದಾ ಮಾಡಬೇಕು. ಹಿಂಗೆ ಲಿಂಗ ಮುದ್ರೆ ಅಂತ ನೀವು ಇಂಟರ್ನೆಟಲ್ಲಿ ಹೋದರೆ ಗೊತ್ತಾಗ್ಬಿಡುತ್ತೆ. ಮಾಡಿ 10 ಜನಕ್ಕೆ ತಿಳಿಸಿ, 10 ಜನಕ್ಕೆ ಶೇರ್ ಮಾಡಿ. ಇದನ್ನು ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬೆಲ್ ಬಟನ್ ಬಂದಾಗ ಅದು ಪ್ರೆಸ್ ಮಾಡಿ, ಯಾಕಂದರೆ ನೋಟಿಫಿಕೇಶನ್ ಬಂದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಆಗುತ್ತೆ. ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕೆ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. ಥ್ಯಾಂಕ್ ಯು.